ನಮ್ಮ ಪರಿಚಿತರೊಬ್ಬರಿಗೆ ಇದ್ದಕ್ಕಿದ್ದ ಹಾಗೆ ವಿಪರೀತ ಹೊಟ್ಟೆ ನೋವು ಶುರುವಾಯಿತು. ಡಾಕ್ಟರ್ ಹತ್ರ ಹೋದ್ರೆ ನಿಮ್ಮ ಕಿಡ್ನಿಲಿ ಕಲ್ಲಾಗಿದೆ ಅಂದ್ಬಿಟ್ರು. ತಕ್ಷಣ ಆಪರೇಷನ್ ಮಾಡಬೇಕು, ಇಲ್ದಿದ್ರೆ ಕಷ್ಟ ಆಗುತ್ತೆ ಅನ್ನೋ ಹಾವು ಬಿಟ್ರು. ಇದನ್ನ ಕೇಳಿಸಿಕೊಂಡವರ ಪರಿಸ್ಥಿತಿ ಏನಾಗಿರ್ಬೇಡ, ಅವರು ಕೂಡ ಏನು ಮಾಡಿದ್ರು ಅನ್ನೋದನ್ನ ಮುಂದೆ ಹೇಳ್ತೀನಿ. ಅದಕ್ಕೂ ಮೊದಲು, ಕಿಡ್ನಿಲಿ ಕಲ್ಲು ಯಾಕಾಗತ್ವೆ, ಹಾಗಾದಾಗ ಏನು ಮಾಡಬೇಕು, ಅದು ಆಗದೇ ಇರೋದಕ್ಕೇನು ಮಾಡಬೇಕು ಅನ್ನೋದನ್ನ ನಾವಿಲ್ಲಿ ನಿಮಗೆ ಹೇಳ್ತೀವಿ. ಅಷ್ಟರೊಳಗೆ ನೀವಿನ್ನೂ ನಮ್ಮ M2 ಹೆಲ್ತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಕೂಡಲೇ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಿಡ್ನಿ ಇದು ದೇಹದ ಅತಿ ಮುಖ್ಯ ಅಂಗ ಮತ್ತು ಅತ್ಯಂತ ಕ್ಲಿಷ್ಟಕರ ಕೆಲಸವನ್ನ ಮಾಡ್ತಿರೋ ಅಂಗ. ನಮ್ಮ ದೇಹದ ರಕ್ತವನ್ನ ಶುದ್ಧೀಕರಿಸಿ ಅದರಲ್ಲಿನ ಬೇಡದ ಅಂಶಗಳನ್ನ ಮೂತ್ರದ ರೂಪದಲ್ಲಿ ಹೊರಕಳಿಸೋ ಕೆಲಸವನ್ನ ಈ ಕಿಡ್ನಿ ಅನ್ನೋ ಅವರೆ ಬೀಜದ ರೂಪದಲ್ಲಿರೋ ಅಂಗ ಮಾಡುತ್ತೆ. ಮನುಷ್ಯನಲ್ಲಿ ಎರಡು ಕಿಡ್ನಿಗಳಿದ್ದು 10 ಸೆಂಟಿಮೀಟರ್ ಉದ್ದ, 5 ಸೆಂಟಿಮೀಟರ್ ಅಗಲ ಹಾಗೂ 4 ಸೆಂಟಿಮೀಟರ್ ದಪ್ಪ ಇದ್ದು 150-170 ಗ್ರಾಂ ತೂಕವನ್ನ ಹೊಂದಿರುತ್ತವೆ. ಇಂಥ ಕಿಡ್ನಿಗಳು ಸಾಮಾನ್ಯವಾಗಿ ತೊಂದರೆಗೆ ಒಳಗಾಗುವುದು ದೇಹ ತೀವ್ರವಾದ ಡಿಹೈಡ್ರೇಷನ್ಗೆ ತುತ್ತಾಗುವುದರಿಂದ. ಅಂದ್ರೆ ದೇಹಕ್ಕೆ ಬೇಕಾದ ಪ್ರಮಾಣದ ನೀರನ್ನ ಸೇವನೆ ಮಾಡದೇ ಇದ್ರೆ ಅದರಿಂದ ಕಿಡ್ನಿಗಳಿಗೆ ತೊಂದರೆ ಉಂಟಾಗುತ್ತೆ. ಅಷ್ಟೇ ಅಲ್ಲ, ಧೂಮಪಾನ, ಮದ್ಯಪಾನ, ಡ್ರಗ್ಸ್ ಮುಂತಾದ ಚಟಗಳನ್ನ ಹೊಂದಿರೋರಂತೂ ಸಾಕಷ್ಟು ಪ್ರಮಾಣದ ನೀರನ್ನ ದೇಹಕ್ಕೆ ಕೊಡದೇ ಇದ್ರೆ ಅತಿ ಬೇಗ ಈ ಕಿಡ್ನಿಗಳು ಹಾಳಾಗುತ್ತವೆ. ಅದನ್ನ ಹೊರತುಪಡಿಸಿ ಡಯಾಬಿಟೀಸ್ ಕಾಯಿಲೆ ಉಳ್ಳವರು ಸರಿಯಾದ ಆರೈಕೆ ಇಲ್ಲದೇ ಇದ್ರೆ ಕಿಡ್ನಿ ತೊಂದರೆಗೆ ಒಳಗಾಗೋ ಚಾನ್ಸ್ ಇರುತ್ತೆ. ಸಾಮಾನ್ಯವಾಗಿ ನಮ್ಮ ಕಿವಿಗೆ ಬೀಳೋದು ಕಿಡ್ನಿಲಿ ಕಲ್ಲಾಗಿದೆ ಅನ್ನೋ ಸುದ್ದಿ. ಇಷ್ಟಕ್ಕೂ ಏನಿದು ಕಿಡ್ನಿ ಕಲ್ಲು? ಸಿಂಪಲ್, ನಮ್ಮ ಮೂತ್ರದಲ್ಲಿ ನೀರಿನ ಅಂಶ ಕಡಿಮೆಯಾಗಿ ಲವಣ ಖನಿಜಾಂಶ ಹೆಚ್ಚಾದಾಗ ಅದು ಶೇಖರಣೆಗೊಂಡು ಘನ ಪದಾರ್ಥವಾಗಿ ಮಾರ್ಪಡುತ್ತೆ. ಅಂದ್ರೆ ಒಂದು ಲೋಟ ನೀರಲ್ಲಿ ಸಕ್ಕರೆ ಅಥವಾ ಉಪ್ಪು ಹಾಕಿದ್ರೆ ಅದು ಕರಗುತ್ತೆ, ಹಾಗೇನೆ ಅದರ ಪ್ರಮಾಣ ಹೆಚ್ಚಾದ್ರೆ ಲೋಟದ ತಳಭಾಗದಲ್ಲಿ ಹೋಗಿ ಕುತ್ಕೊಳ್ಳುತ್ತಲ್ಲ, ಹಾಗೇನೆ ಮೂತ್ರದಲ್ಲಿನ ಲವಣಾಂಶ ಹೆಚ್ಚಾಗಿ ಸಾಕಷ್ಟು ಪ್ರಮಾಣದ ನೀರಿನಂಶ ಇಲ್ಲದಿದ್ದಾಗ ಅದು ಘನರೂಪವನ್ನ ಪಡೆಯುತ್ತೆ. ಹೀಗೆ ಗಟ್ಟಿಗೊಂಡ ಲವಣಾಂಶ ನಮ್ಮ ಮರಳಿನ ಕಣದಷ್ಟು ಗಾತ್ರದಿಂದ ಪ್ರಾರಂಭವಾಗಿ ಕಾಲಕ್ರಮೇಣ ತನ್ನ ಗಾತ್ರವನ್ನ ಹೆಚ್ಚು ಮಾಡಿಕೊಳ್ಳುತ್ತಾ ಹೋಗುತ್ತೆ. ಯೂರಿಕ್ ಆಸಿಡ್ ಹಾಗೂ ಕ್ಯಾಲ್ಸಿಯಂ ಅಂಶದಿಂದ ತಯಾರಾಗುವ ಈ ಕಣಗಳು ಒಂದಕ್ಕೊಂದು ಅಂಟಿಕೊಳ್ಳೋದ್ರಿಂದ ದೊಡ್ಡದಾಗುತ್ತಾ ಹೋಗುತ್ತವೆ. ಸಾಮಾನ್ಯವಾಗಿ ನಮ್ಮ ಮೂತ್ರಕೋಶದಲ್ಲಿ 300-400 ಮಿಲಿಲೀಟರ್ ಮೂತ್ರ ತುಂಬಿಕೊಂಡಾಗ ನಮಗೆ ಅದನ್ನ ಹೊರಹಾಕಬೇಕು ಅನಿಸೋಕೆ ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ನಾವು ವಿಸರ್ಜನೆಯ ಕಡೆಗೆ ಗಮನ ಕೊಡದೇ ಇರೋದ್ರಿಂದ ಕೂಡ ಮೂತ್ರಪಿಂಡದಲ್ಲಿ ಕಲ್ಲುಗಳು ಉಂಟಾಗೋದಕ್ಕೆ ಕಾರಣವಾಗುತ್ತೆ. ಇದಲ್ಲದೆ ಕೆಲ ರಾಸಾಯನಿಕ ಔಷಧಗಳ ಸೇವನೆಯಿಂದಲೂ ಕಿಡ್ನಿಗಳ ಕಾರ್ಯಕ್ಷಮತೆಯಲ್ಲಿ ತೊಂದರೆ ಉಂಟಾಗಿ ಕಲ್ಲುಗಳು ರೂಪುಗೊಳ್ಳುವ ಸಾಧ್ಯತೆ ಇದೆ. ಹೀಗೆ ಕಲ್ಲು ರೂಪುಗೊಂಡ ಪಕ್ಕೆಲುಬಿನ ಭಾಗದಲ್ಲಿ ಕಾಣಿಸಿಕೊಳ್ಳುವ ನೋವು ತೊಡೆಗಳವರೆಗೂ ವ್ಯಾಪಿಸೋ ಸಾಧ್ಯತೆ ಇರುತ್ತೆ. ಅಪಾರ ನೋವು, ಅದರ ಜೊತೆಗೆ ವಾಂತಿ ಹಾಗೂ ಜ್ವರ ಕಾಣಿಸಿಕೊಳ್ಳುತ್ತೆ. ಈ ಯಾತನಮಯ ನೋವು ಅನುಭವಿಸಿದವರಿಗೆ ಗೊತ್ತು. ಹೀಗಾದಾಗ ಏನು ಮಾಡಬೇಕು ಅನ್ನೋದರ ಜೊತೆಗೆ ನಮ್ಮ ಕಿಡ್ನಿಗಳು ಕಲ್ಲು ಕಟ್ಟದಂತೆ ಏನು ಮಾಡಬೇಕು ಅನ್ನೋದನ್ನ ನೋಡೋಣ. ಸಾಮಾನ್ಯವಾಗಿ ನಾವು ಸೇವಿಸೋ ಸೋಡಾ, ತಂಪು ಪಾನೀಯಗಳು ಕಿಡ್ನಿಗಳ ಆರೋಗ್ಯಕ್ಕೆ ಮಾರಕವಾಗಿ ಪರಿಣಮಿಸುತ್ತವೆ. ಅದರಲ್ಲಿನ ಫಾಸ್ಫರಿಕ್ ಆಸಿಡ್ ಮೂಳೆಗಳಲ್ಲಿರುವ ಕ್ಯಾಲ್ಸಿಯಂನ ಹೀರಿಕೊಂಡು ಕಿಡ್ನಿಯಲ್ಲಿ ಕಲ್ಲುಗಟ್ಟುವಂತೆ ಮಾಡುತ್ತೆ. ಸೊ ತಂಪು ಪಾನೀಯಗಳ ಹೆಸರಲ್ಲಿ ಬಾಟಲಿಗಳನ್ನ ಕುಡಿಯುವ ಅಭ್ಯಾಸ ಇದ್ರೆ ಕೂಡಲೇ ಬಿಟ್ಟು ಬಿಡೋದು ಒಳ್ಳೆಯದು. ಇನ್ನು ಪ್ರತಿನಿತ್ಯ 5-6 ಲೀಟರ್ ನೀರು ದೇಹವನ್ನ ಸೇರೋ ಹಾಗೆ ನೋಡ್ಕೋಬೇಕು. ಸೇವನೆಗೆ ಗಮನ ಕೊಟ್ಟ ಹಾಗೆ ವಿಸರ್ಜನೆಗಳ ಕಡೆಗೂ ಗಮನ ಕೊಡಬೇಕು. ಯಾವುದನ್ನು ಅತಿಯಾಗಿ ತಡೆಯೋದು ಒಳ್ಳೆಯದಲ್ಲ. ಸಾತ್ವಿಕ ಆಹಾರ, ಹಸಿ ತರಕಾರಿಗಳ ಬಳಕೆ ಕಿಡ್ನಿಗಳನ್ನ ಆರೋಗ್ಯವಂತವಾಗಿಡೋದ್ರಲ್ಲಿ ಸಹಾಯ ಮಾಡುತ್ತವೆ. ಆಹಾರದಲ್ಲಿ ಬೆಳ್ಳುಳ್ಳಿಯನ್ನ ಸಾಧ್ಯವಾದಷ್ಟು ಹೆಚ್ಚು ಬಳಸಿ, ಸಕ್ಕರೆ ಉಪ್ಪಿನ ಪ್ರಮಾಣವನ್ನ ಆದಷ್ಟು ಕಡಿಮೆ ಮಾಡಿ, ಮಸಾಲೆ ಪದಾರ್ಥಗಳಿಂದ ಎಷ್ಟು ಸಾಧ್ಯವೋ ಅಷ್ಟು ದೂರ ಇರಿ. ಮಜ್ಜಿಗೆ, ತಾಜಾ ಮೊಸರು, ನಾಟಿ ಹಸುವಿನ ಹಾಲು, ಪಪ್ಪಾಯಿ, ಸೇಬು, ಮಾವು, ಬಾಳೆ, ನುಗ್ಗೆ, ಹುರುಳಿಕಾಯಿ, ಕ್ಯಾರೆಟ್, ಎಳನೀರು, ಬಾರ್ಲಿ, ಗಂಜಿ ಹೆಚ್ಚಾಗಿ ಬಳಕೆ ಮಾಡಿ. ಕಿಡ್ನಿಯಲ್ಲಿ ಕಲ್ಲು ಕಾಣಿಸಿಕೊಂಡಿದೆ ಅಂದಾಗ ಬಟಾಣಿ, ಉದ್ದಿನಬೇಳೆ, ಆಲೂಗಡ್ಡೆ, ಎಲೆಕೋಸು, ಬಸಳೆ ಸೊಪ್ಪು,
ಬದನೆಕಾಯಿ, ಹುಳಿ ಮೊಸರು, ಕೆಂಪು ಹಸಿಮೆಣಸಿನಕಾಯಿ, ಮಾಂಸ ಹಾಗೂ ಮದ್ಯದಿಂದ ದೂರ ಉಳಿದುಕೊಂಡ್ಬಿಡಿ. ಇವು ನಿಮ್ಮ ಕಲ್ಲಿನ ಬೆಳವಣಿಗೆಯನ್ನ ಹೆಚ್ಚು ಮಾಡುತ್ತವೆ. ಬ್ಲ್ಯಾಕ್ ಬೀನ್ಸ್ ಮತ್ತು ಬಾಳೆಹೂವು ಬಾಳೆದಿಂಡು ಕಿಡ್ನಿಯ ಕಲ್ಲನ್ನ ಕರಗಿಸೋ ಶಕ್ತಿ ಹೊಂದಿವೆ ಅನ್ನೋದು ನಿಮಗೆ ಗೊತ್ತಿರಲಿ. ಸೊ ಇದನ್ನ ಸಾಧ್ಯವಾದಷ್ಟು ಹೆಚ್ಚು ಸೇವಿಸಿ. ಬಾಳೆದಿಂಡಿನ ರಸ ಕುಡಿಯಿರಿ, ಪಲ್ಯ ಸೇವನೆ ಮಾಡಿ, ಎರಡು ದಿನಕ್ಕೊಮ್ಮೆಯಾದರೂ ಬ್ಲ್ಯಾಕ್ ಬೀನ್ಸ್ ತಿನ್ನೋದಕ್ಕೆ ಶುರು ಮಾಡಿ. ಹೆಚ್ಚಾಗಿ ಅನಾನಸ್ ಜ್ಯೂಸ್ ಕುಡಿಯಿರಿ, ಎಳನೀರು ನೀವು ಎಷ್ಟು ಕುಡಿದ್ರೂ ಅಷ್ಟು ಒಳ್ಳೆಯದು. ನಿಂಬೆ, ಹುರುಳಿ, ಕ್ಯಾರೆಟ್, ಹಾಗಲಕಾಯಿ ಜ್ಯೂಸ್ ಇವೆಲ್ಲ ಕಲ್ಲು ಕರಗಿಸೋದಕ್ಕೆ ಸಹಾಯ ಮಾಡುತ್ತವೆ. ಟೊಮ್ಯಾಟೊ, ಕಪ್ಪು ದ್ರಾಕ್ಷಿ, ಬೂದುಕುಂಬಳ, ಮಶ್ರೂಮ್, ಜವಳಿಕಾಯಿ, ಪಾಲಕ್ ಇವುಗಳನ್ನು ಮುಟ್ಟೋಕೆ ಹೋಗಲೇಬೇಡಿ. ಇನ್ನು ಕಿಡ್ನಿ ಕಲ್ಲನ್ನು ಕರಗಿಸೋ ಸುಲಭ ವಿಧಾನವನ್ನು ನೋಡೋದಾದರೆ, ನಿಮ್ಮ ಮನೆಯ ಮುಂದಿರೋ ತುಳಸಿಗಿಂತಲೂ ಪವರ್ಫುಲ್ ಆದ ಮೆಡಿಸಿನ್ ಬೇರೆ ಇಲ್ಲ ಅಂತಾನೆ ಹೇಳಬಹುದು. ತುಳಸಿಯಲ್ಲಿನ ಆಸಿಟಿಕ್ ಆಮ್ಲಕ್ಕೆ ಕಿಡ್ನಿಯಲ್ಲಿನ ಕಲ್ಲು ಕರಗಿಸುವ ಶಕ್ತಿ ಇದೆ. ಸೊ ಪ್ರತಿನಿತ್ಯ 8-10 ಶುಭ್ರವಾದ ತುಳಸಿ ಎಲೆಗಳನ್ನು ಜೇನುತುಪ್ಪದೊಂದಿಗೆ ಬೆರೆಸಿ ಜಗಿದು ತಿನ್ನೋದಕ್ಕೆ ಶುರು ಮಾಡಿ. ನಿಧಾನವಾಗಿ ಕಲ್ಲು ಕರಗೋದಕ್ಕೆ ಶುರುವಾಗುತ್ತೆ. ಅದರ ಜೊತೆಗೆ ಪ್ರತಿನಿತ್ಯ ಖಾಲಿ ಹೊಟ್ಟೆಗೆ ಎಳನೀರು ಕುಡಿಯೋದನ್ನ ಅಭ್ಯಾಸ ಮಾಡಿಕೊಳ್ಳಿ. ಪ್ರತಿನಿತ್ಯ ಕನಿಷ್ಠ 5-6 ಎಳನೀರು ನಿಮ್ಮ ದೇಹ ಸೇರಲಿ. ಊಟಕ್ಕೆ 1/2 ಗಂಟೆ ಮೊದಲು 1-2 ಎಳನೀರು ಕುಡಿಯಿರಿ. ರಾತ್ರಿ ಮಲಗುವಾಗ 1-2 ಎಳನೀರು ಕುಡಿಯಿರಿ. ನಿಮ್ಮ ಮೂತ್ರಪಿಂಡದಲ್ಲಿನ ಸಣ್ಣ ಪ್ರಮಾಣದ ಕಲ್ಲುಗಳು ಮೂತ್ರದೊಂದಿಗೆ ಹೊರಬಂದು ಬಿಡುತ್ತವೆ. ನಿಮಗೆ ಮದರಂಗಿ ಗಿಡ ಗೊತ್ತಲ್ವಾ? ಅದೇ ರೀ ಮೆಹಂದಿ ಗಿಡ. ಅದರ ತೊಗಟೆಯಲ್ಲಿ ನೀರನ್ನ ಕುದಿಸಿ ಆರಿಸಿ ಅದನ್ನ ಸೋಸಿ ಕುಡಿಯೋದ್ರಿಂದ ಕಿಡ್ನಿ ಕಲ್ಲು ಕರಗಿ ಹೋಗುತ್ತವೆ. ಇನ್ನು ಹುರುಳಿ ಕಟ್ಟಿಗೂ ಕಲ್ಲು ಕರಗಿಸೋ ಶಕ್ತಿ ಇದೆ. ಸುಮಾರು 200 ml ನೀರಿಗೆ 1/2 ನೀರಲ್ಲಿ ಮುಳುಗಿಸುವಷ್ಟು ಹುರುಳಿ ಬೆರೆಸಿ ಚೆನ್ನಾಗಿ ಕುದಿಸಿ ಆರಿಸಿ ಆ ನೀರನ್ನ ಪ್ರತಿ ರಾತ್ರಿ ಮಲಗುವ ಮುನ್ನ 25 ml ಕುಡಿಯೋದಕ್ಕೆ ಶುರು ಮಾಡಿ. ನಿಮ್ಮ ಕಿಡ್ನಿ ಕಲ್ಲು ಕರಗದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಮಾಡಿ ಕರಗಿಸೋದಕ್ಕೆ ಸಾಧ್ಯವಾಗೋದು ಚಿಕ್ಕ ಪ್ರಮಾಣದ ಕಲ್ಲುಗಳನ್ನ. ಆದರೆ ಅದು ದೊಡ್ಡದಾಗಿದ್ದು ತೀವ್ರ ನೋವು ಕೊಡ್ತಿದ್ರೆ ನಿಮ್ಮ ವೈದ್ಯರು ಹೇಳಿದ ಹಾಗೆ ಆಪರೇಷನ್ ಮಾಡಿಸಿಕೊಳ್ಳಲೇಬೇಕಾದೀತು. ಹಾಂ, ನಾನು ಆಗಲೇ ಹೇಳಿದ್ನಲ್ಲ ನನ್ನ ಪರಿಚಯಸ್ಥರ ಕಥೆಯನ್ನು. ಅವರಿಗೆ ಕಾಣಿಸಿಕೊಂಡಿದ್ದು 4 mm ಗಾತ್ರದ ಕಲ್ಲು. ವೈದ್ಯರು ಆಪರೇಷನ್ ಮಾಡಬೇಕು ಅಂದ್ರಂತೆ. ಇವರು ಸೆಕೆಂಡ್ ಒಪಿನಿಯನ್ ತಗೊಂಡಿದ್ದಾರೆ. ಈಗ ಮಾತ್ರೆಗಳ ಮೂಲಕ, ಆಹಾರ ಪಥ್ಯ ಹಾಗೂ ಮನೆ ಮದ್ದಿನ ಮೂಲಕ ತಮ್ಮ ಕಲ್ಲನ್ನ ಕರಗಿಸಿಕೊಳ್ತಿದ್ದಾರೆ. ಕರಗಿಸಲೇಬೇಕಲ್ವಾ? ಅದನ್ನೇನು ಬೆಳೆಸಿ ಜೇಮ್ಸ್ ಅಂಡ್ ಜುವೆಲ್ಲರ್ಸ್ಗೆ ಮಾರಾಟ ಮಾಡೋಕ್ಕಾಗತ್ತೆಯೇ? ನೀವು ಅಷ್ಟೇ. ನಿಮ್ಮ ಕಿಡ್ನಿಗಳ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡಿಕೊಳ್ಳಿ. ಅಲ್ಲಿ ಕಲ್ಲು ಬೆಳೆಯುವವರೆಗೂ ಬಿಟ್ಕೋಬೇಡಿ. ಬೆಳೆಸೋದ್ಯಾಕೆ, ಕರಗಿಸೋದ್ಯಾಕೆ? ಮೊದಲೇ ಎಚ್ಚರಿಕೆ ವಹಿಸಿಬಿಟ್ರಾಯ್ತು, ಅದಕ್ಕೇನು ಮಾಡಬೇಕು ಅಂತ ಗೊತ್ತಾಗಿದೆ ಅಲ್ವಾ? ಇಲ್ದಿದ್ರೆ ಈ ವಿಡಿಯೋನ ಇನ್ನೊಮ್ಮೆ ನೋಡ್ಬಿಡಿ. ನಿಮ್ಮ ಸ್ನೇಹಿತರ ಆರೋಗ್ಯ ಕೂಡ ಮುಖ್ಯನೇ. ಹಾಗಾಗಿ ಅವರ ಜೊತೆಗೂ ಈ ವಿಡಿಯೋವನ್ನ ಶೇರ್ ಮಾಡಿಕೊಳ್ಳೋದನ್ನ ಮರಿಬೇಡಿ. ನಿಮಗೆ ನಮ್ಮ ಕಾಳಜಿ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ. ಸಲಹೆ ಸೂಚನೆಗಳು ಇದ್ರೆ ಕಾಮೆಂಟ್ ಬಾಕ್ಸ್ ಅನ್ನ ಬಳಸಿ.